Audio Jungle. ನಮಸ್ಕಾರ ವೀಕ್ಷಕರೇ, ಜನನಾಯಕ ಕುಟುಂಬ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರುಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಕಳೆದ ಒಂದು 15 ದಿನಗಳ ಹಿಂದ್ಗಡೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ವಾರ್ಡಲ್ಲಿ ಕೂಡ 1-23 ಸದಸ್ಯರು ವಾರ್ಡಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ಬಟ್ ಏನೆಲ್ಲ ಒಂದು ಇನ್ನು ಏನೆಲ್ಲ ಯೋಜನೆಗಳು ಹಾಕೊಂಡಿದ್ದಾರೆ ಅಂತಕ್ಕಂಥದ್ದು ಬಹುಶಃ ಭಾಳಷ್ಟು ಹೆಮ್ಮೆ ಅನಿಸ್ತು. ಯಾಕಂದರೆ ಪ್ರತಿಯೊಂದು ವಾರ್ಡಲ್ಲಿ ಕೂಡ ನಾವು ಸಮೀಕ್ಷೆಗೆ ಹೋದಾಗ ಚರಂಡಿ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಬೀದಿ ದೀಪಗಳ ಒಂದು ಅಳವಡಿಕೆ ಇರ್ಬೋದು, ಸಿಸಿ ರಸ್ತೆ ಇರ್ಬೋದು, ಕೆಲವೊಂದು ವಾರ್ಡಲ್ಲಿ ಮಾತ್ರ ಸ್ವಲ್ಪ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಕೆಲಸಕ್ಕಂಥದ್ದು. ಬಹುಶಃ ಎಲ್ಲ ವಾರ್ಡಲ್ಲಿ ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದನೆ ಸಿಕ್ತು ನಮಗೆ, ಜನಸ್ಪಂದನೆ. ಇದು ಮೇಲಾಗಿ ನಮಗೆ ಯಾವೊಬ್ಬ ಸದಸ್ಯರು ಒಂದು ವಾರ್ಡಲ್ಲಿ ಕೆಲಸ ಮಾಡಬೇಕಂದ್ರೆ ಮೇನ್ ಇಂಪಾರ್ಟೆಂಟ್ ಅಂದರೆ ಪುರಸಭೆಯ ಮುಖ್ಯಾಧಿಕಾರಿಗಳ ಒಂದು ಸಪೋರ್ಟ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಹಂಗೇನು ಸರ್, ನಾವು ದಿನ ಕೆಲಸ ಏನು ಫಾರ್ಮಾಲಿಟಿ ಪ್ರಕಾರ ಮಾಡೋಕ ಮಾಡ್ತೀವಿ, ಆದರೆ ನಮ್ಮ ಕೆಲಸ ನೋಡಿ MLA ಸಾಹೇಬರು ಏನಾರ ಅಪ್ರಿಷಿಯೇಟ್ ಮಾಡಿರ್ಬೋದು. ಮತ್ತೆ ಸಾರ್ವಜನಿಕರಿಗೆ ಕಂಪಲ್ಸರಿ ನಾವು ನಮ್ಮ ನೊಂದರಿರ್ಬೋದು, ಅವರಿಗೆ ಏನೋ ಇಂಟಮಿ ಕೆಲಸ ಆಗ್ಬೇಕಂತ ಬರ್ತಾರೆ, ಅವ್ರು ನಮ್ಮ ಲಿಮಿಟ್ನಲ್ಲಿ ಏನೈತೆ ಅವರಿಗೆ ಕಂಡೀಷನ್ ನಮ್ಮಿಂದ ಸರ್ಕಾರದಿಂದಾಗ ಕೆಲಸ ಇದ್ರೆ ನಾವು ಇಂಟಮಿ ಮಾಡ್ಕೊಡೋಕೆ ಪ್ರಯತ್ನ ಮಾಡ್ತೀವಿ ಸರ್, ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಏನಿಲ್ಲ. ನಮ್ಮ ಕೆಲಸ ನೋಡಿ ಅವ್ರು ಏನಾರ ಸಾರ್ವಜನಿಕರೇನಾರ ನಮ್ಮ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರ್ಬೋದು, ಹೊರತು ಬೇರೆ ಏನಿಲ್ಲ. ಸರ್, ನಮ್ಮ ಒಂದು ಸಂಡೂರು ಪಟ್ಟಣಕ್ಕೆ ಒಳಪು ತಂದ ಪುರಸಭೆ ಅನ್ನೋ ಒಂದು ಸಾಕ್ಷ್ಯ ಚಿತ್ರ ಮಾಡಿದ್ದೀವಿ. ಬಹುಶಃ ಎಲ್ಲ ಒಂದು ಸಮೀಕ್ಷೆ ಆಯಿತು, ಬಟ್ ಇಲ್ಲಿ ಪುರಸಭೆ ಅಂತ ಬಂದಾಗ ತಮ್ಮಿಂದ ಏನೆಲ್ಲ ಯೋಜನೆಗಳಾಗಿದೆ, ಏನೆಲ್ಲ ಕಾರ್ಯವೈಖರಿ ನಡೀತಾ ಇದೆ ಅಂತಕ್ಕಂಥದ್ದು ಮಾಹಿತಿ ಕೊಡಿ. ಈಗಲೇ ಸರ್, ಈಗ MLA ಸಾಹೇಬರು ಮುತುವರ್ಜಿ ವಹಿಸಿ ಈಗ ಅಲ್ಲಿ UGD ಕಾಮಗಾರಿನ ಮಾಡ್ತಿದ್ದೀವಿ. UGD 90% ಆಗಿದೆ, ನನ್ನ 10% ಇದೆ. ಆಮೇಲೆ ಕುಡಿಯೋ ನೀರಿನ ಸ್ವಲ್ಪ ನಮ್ಮ ಬರೋದಕ್ಕಿಂತ ಪೂರ್ವದಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗಾಗಿ ಸಾಹೇಬರು ಈಗ MLA ಸಾಹೇಬರು ಎರಡು ಹೊಸ ಮಿಷಿನ್ ತರಿಸಿದಾಗ ಎರಡು ಮಿಷಿನ್ ಕುಂಡಿಸಿದ್ದೀವಿ ನಾವು. ಆದಷ್ಟು ಮಟ್ಟಿಗೆ ನೀರು ನಮಗೆ ಮೋಟ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಹಿಂದೆ ಸ್ವಲ್ಪ ಮೋಟ್ರ್ ಕೈ ಕೊಡ್ತಿತ್ತು. ಕರೆಂಟಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್, ಕರೆಂಟ್ ಹೋದಾಗ ಎರಡು ನೀರಿನ ಪ್ರಾಬ್ಲಮ್ ಆಗ್ತಿದೆ ಹೊರತು ಕರೆಂಟ್ ಹೋಗಲಿಲ್ಲ ಅಂದರೆ ದಿನ 24 ಗಂಟೆನೇ ನೀರು ಬರ್ತಾ ಇದೆ. ಹಂಗಾಗಿ ನೀರಿಂದು ನಮ್ಮಲ್ಲಿ ಎಲ್ಲ ವಾರ್ಡ್ಗಳಲ್ಲಿ 118 ಬೋರ್ವೆಲ್ಗಳಿದ್ದಾವೆ. 118 ಬೋರ್ಗಳಿರೋದ್ರಿಂದ 114 ಬೋರ್ವೆಲ್ ಚಾಲನೆಯಲ್ಲಿವೆ. ಹಂಗಾಗಿ ದಿನನಿತ್ಯ ಬೆಳಗ್ಗೆ ನೀರನ್ನು ಬೋರ್ವೆಲ್ ಮುಖಾಂತರ ಜನಗಳಿಗೆ ಉಪಯೋಗ ಮಾಡ್ಕೊಳಕ್ಕೆ ಎಲ್ಲ ವಾರ್ಡ್ಗಳಲ್ಲಿ ನಾವು ಈಗಾಗಲೇ ಪ್ರಚಾರನೂ ಮಾಡಿದ್ದೀವಿ, ಮತ್ತು ಟ್ಯಾಂಕ್ಗಳಲ್ಲಿ ಬೋರ್ಡ್ ಬರ್ಸಾಕ್ಸಿದ್ವಿ, ಸ್ಟಿಕ್ಕರ್ ಹಂಚಿದ್ವಿ. ಕುಡಿಯೋ ನೀರಿಂದು 5-6 ದಿನಕ್ಕೆ ಕಸ ಬಿಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಅದನ್ನು ನೀರಿನ ಅನುಕೂಲತೆ ನೋಡ್ಕೊಂಡು ಮತ್ತು ವಿದ್ಯುತ್ ಸಂಪರ್ಕದ ಅನುಕೂಲತೆ ನೋಡ್ಕೊಂಡು 4-3 ದಿನಕ್ಕೆ ಬಿಡ್ಬೇಕಂತ ನಮ್ದು ಆಲೋಚನೆ ಇದೆ ಸರ್. ಏನಾದ್ರು ಮಾಹಿತಿ ಕೊಡಬೇಕಂದ್ರೆ ಯಾವ ರೀತಿ ನೀವು ಅವರಿಗೆ ತಿಳಿಸ್ತೀರಾ? ಇಲ್ಲ ಸರ್, ಅವ್ರು ಏನು ಮಾಹಿತಿ ಕೇಳಿದ್ರೆ ನಮ್ದು ಸರ್ಕಾರದ ರೂಲ್ಸ್ ಇರ್ತಾವೆ, ಕಾನೂನುಗಳು ಇರ್ತವೆ, ಅದ್ರ ತಕ್ಕಾಗಿ ಅವ್ರು ಏನಾದ್ರು ಕೇಳಿದ್ರೆ ನಾನು ಮಾಹಿತಿ ಕೊಡ್ತೀನಿ. ಹಾಗಂಗಿದ್ರೆ ಆಗ್ತದೆ ಅಂತ ಹೇಳಿ ಆಗಲ್ಲ ನಾನು ನೇರವಾಗಿ ನಾನು ಅವರಿಗೆ ಅವಳೇ ತಿಳಿಸ್ಬಿಡ್ತೀನಿ, ಇದು ಬರಲ್ಲ ಸರ್ ದಯವಿಟ್ಟು ಯಾರಿಗೂ ನೀವು ಮಿಸ್ಗೈಡ್ ಮಾಡ್ಬೋದು ಅಂತ ಹೇಳಿದ್ರಿಂದ ಅದರಿಂದ ಅವರಿಗೆ ಅದೇನಾದ್ರು ಇಷ್ಟ ಆಗಿರ್ಬೋದೇ ಹೊರತು ಆಮೇಲೆ ನಾಳೆ ಬಾ ನಾಡೋದು ಬಾ ಆಮೇಲೆ ಇದು ಆಗ್ತೈತೆ ಇದು ಆಗಲ್ಲ ಮತ್ತು ನೀನು ಆಗೋದಕ್ಕೆ ಇಲ್ಲಿ ಕಾನೂನು ಬಾರಿ ಕಲಿಸಿದ್ರು ನೀನು ನಾಳೆ ಬಾ ಅಂತ ಯಾವತ್ತೂ ಸುಳ್ಳಾಡಲ್ಲ ನಾವು. ಇರೋ ಪಿಕ್ಚರ್ನ ನಾನು ನೋವು ಪರಿಶೀಲನೆ ಮಾಡ್ತೀನಿ, ಹಾಗಂಗೆ ಇದು ಆಗ್ತೈತೆ ಆಗಲ್ಲ ಅಂದರೆ ಯಾಕೆ ಕಣಕ್ಕೆ ಆಗಲ್ಲ ಅಂದರೆ ಆಗಲ್ಲ ಸರ್, ಆ ಥರ ಕೆಲಸ ಮಾಡ್ತೀವಿ. ಜಯಣ್ಣ ಅವರು ಯಾವುದೇ ಒಂದು ವಿಚಾರ ತಗೊಳ್ಳಿ, ಅದರ ಮನಮುಟ್ಟವರೆಗೂ ಬಿಡೋ ವ್ಯಕ್ತಿಯಲ್ಲ, ಬಟ್ ಅದು ಪೂರ ಆಗಬೇಕು. ಈ ವಿಚಾರದಲ್ಲಿ ಬಂದರೆ ಭಾಳಷ್ಟು ಏನು ಅಂಗಡಿ ಮುಂಗಟ್ಟುಗಳು ಪ್ಲಾಸ್ಟಿಕ್ ಬಳಕೆದ ಬಗ್ಗೆ ತಾವೇ ಹೋಗಿ ಖುದ್ದಾಗಿ ತರಕಾರಿ ಮಾರೋರ ಹತ್ರ ಅಂಗಡಿ ಮುಂಗಟ್ಟುಗಳಲ್ಲಿ ಕೂಡ ಪ್ಲಾಸ್ಟಿಕ್ ಬ್ಯಾನ್ ಮಾಡೋ ಮುಖಾಂತರ ಹಲವಾರು ಏನು ಯೋಜನೆಗಳನ್ನ ಹಾಕ್ಕೊಂಡು ಭಾಳಷ್ಟು ಜಾಗೃತಿ ಕಾರ್ಯಕ್ರಮ ಮಾಡಿದ್ರಿ ಸರ್. ಸರ್, ನಾವು ಈಗ ಸ್ಟಾರ್ಟಿಂಗ್ ಬಂದಾಗ ನಾವು ನಾನೇ ಅಂಗಡಿಗಳಿಗೆ ಹೋಗಿ ಒಂದು ದಿನ ಪ್ರತಿದಿನ ಪ್ರಚಾರ ಮಾಡಿದ್ವಿ, ಮತ್ತು ಮೈಕ್ನಲ್ಲಿ ಅನೌನ್ಸ್ ಮಾಡಿಸಿದ್ವಿ. ನಾನೇ ಸ್ಥಳ ಭೇಟಿ ನೀಡಿ ಪ್ಲಾಸ್ಟಿಕ್ಕು ನಿಷೇಧಿಸಿದ್ವಿ, ಯಾವುದೇ ಕಣ್ಣಿಗೆ ಮಾರಾಟ ಮಾಡಿರಿ, ಮತ್ತು ಪರಿಸರದ ಮೇಲೆ ಹಾನಿ ಉಂಟು ಮಾಡ್ತಿದ್ವಿ, ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಒಂದು ಆರೋಗ್ಯದ ದುಷ್ಪರಿಣಾಮ ಬೀಳ್ತಂತೆ ಪ್ರಚಾರ ಮಾಡಿದ್ವಿ. ಇತ್ತೀಚೆಗೆ ಈಗ ನಮ್ಮ ಎನ್ವೈರ್ಮೆಂಟ್ ಇಂಜಿನಿಯರು ಆರೋಗ್ಯ ನಿರೀಕ್ಷಕರು ಪ್ರತಿದಿನವೂ ಅಂಗಡಿಗಳಿಗೆ ಹೋಗಿ ಭೇಟಿ ನೀಡಿ ರೇಡ್ ಮಾಡ್ತಿದ್ದಾರೆ. ಸಾರ್ವಜನಿಕರು ಸ್ವಲ್ಪ ಸ್ಪಂದಿಸಿ ನಮಗೆ ಮಾನ್ಯತೆ ಮಾಡ್ತಿದ್ದಾರೆ, ಕೆಲವರು ಇನ್ನೂ ಮಾನ್ಯತೆ ಮಾಡ್ತಿಲ್ಲ. ಆದ್ರೂ ಮೊನ್ನೆ ಮೀಟಿಂಗ್ಗೆ ಕರೆದು ಅವರಿಗೆಲ್ಲ ಅಂಗಡಿ ಮಾಡ್ತಕ್ಕರಿಗೆಲ್ಲ ಮನದಟ್ಟಾಗ ಹೇಳಿದ್ವಿ, ನಾವು ಉಪಯೋಗ ಮಾಡಲ್ಲ ಅಂತ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಮತ್ತು ಬಾರ್ನರ್ನು ಕರೆಸಿದ್ದೆ, ಬಾರ್ನರು ಹೇಳೋದ್ರು ಅವರು ಇಲ್ಲ ಸರ್ ನಾವು ಇನ್ನು ಮುಂದೆ ಇದು ಸ್ವಲ್ಪ ನಾವು ಪ್ಲಾಸ್ಟಿಕ್ ಉಪಯೋಗ ಮಾಡಲ್ಲ ಅಂತ ಹೇಳೋಗಿದ್ದಾರೆ. ಮತ್ತು ಚಿಕನ್ ಮಾರಾಟ ಮಾಡೋರ್ನು ಅವ್ರನ್ನೂ ಕರೆಸಿದ್ವಿ, ಅವ್ರಿಗೂ ಮೀಟಿಂಗ್ ಕರೆಸಿ ಅವ್ರಿಗೂ ತಿಳಿ ಹೇಳಿದ್ವಿ, ಅವರೂ ನಾವು ಪ್ಲಾಸ್ಟಿಕ್ ಉಪಯೋಗ ಮಾಡಲ್ಲಂತೆ ಈ ಆಶ್ವಾಸನೆ ಮಾಡೋಗಿದ್ದಾರೆ ಸರ್. ಜಯಣ್ಣ ಅವರು ಪ್ರಾಮಾಣಿಕವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತಾರೆ ಭಾಳಷ್ಟು ಮೆಂಬರ್ಸ್ ಇರ್ಬೋದು ಅಥವಾ ಸಾರ್ವಜನಿಕರು ಇರ್ಬೋದು. ಸರ್, ಎಲ್ಲೋ ಒಂದು ಕಡೆ ಮೆಂಬರ್ಸ್ಗೆ ಬಜೆಟ್ ಅಥವಾ ಏನಾದರೂ ತೊಂದರೆ ಆಗ್ತಾ ಇದೆ, ತಾವು ಅನುದಾನ ಏನೋ ತೊಂದರೆ ಆಗ್ತಾ ಇದೆ ಮೆಂಬರ್ಸ್ಗೆ ಅಂತಕ್ಕಂಥದ್ದು ಹೇಗೆ ಇದು ಅಂದರೆ ಏನು ಕರ ವಸೂಲಿ ಅಥವಾ ಆದಾಯ ತೆರಿಗೆ ವಸೂಲಿ ಯಾವ ರೀತಿ ಆಗ್ತಾ ಇದೆ? ಸರ್, ನಮ್ಮಲ್ಲಿಗ ನೀರಿಂಗಂದೆ ಮನೆಗಂದೆ ಸ್ವಲ್ಪ ಬಾಕಿ ಜಾಸ್ತಿ ಇದೆ, ನೀರಿಂಗಂದೆ ಮನೆಗಂದೆ ಅದರಿಂದ ನಾವು
ಪ್ರತಿ ಮನೆ ವಾರ್ಡ್ಗಳಿಗೂ ನೀರಿಗಂದೆ ಮನೆಗಂದೆ ಮತ್ತು ಮಳೆಗೆ ಬಾಡಿಗೆ ಕಟ್ಟಕ್ಕೆ ನಮ್ಮ ಸ್ವಚ್ಛತಾ ವಾಹನಗಳಲ್ಲಿ ದಿನ ಪ್ರತಿದಿನ ಪ್ರಚಾರ ಮಾಡ್ತಿದ್ದೀವಿ. ನಾವೂ ನಮ್ಮ ಬಿಲ್ ಕಲೆಕ್ಟ್ರು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಆರುಗಳನ್ನು ಎರಡು ತಂಡ ರಚನೆ ಮಾಡಿದ್ವಿ. ತಂಡ ರಚನೆ ಮಾಡಿ ಪ್ರತಿ ವಾರ್ಡ್ಗಳಿಗೂ ಹೋಗಿ ಅವರಿಗೆ ಅವೇರ್ನೆಸ್ ಮಾಡಿ ನಮಗೆ ಆರ್ಥಿಕ ಪರಿಸ್ಥಿತಿ ನಮಗೆ ಹದಗೆಟ್ಟಿದೆ, ಸ್ವಲ್ಪ ನೀವು ದಯವಿಟ್ಟು ನೀರಿಗಂದೆ ಮನೆಗಂದೆ ಕಟ್ಟಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಕುಮಾರಸ್ವಾಮಿ ಸಂಡೂರು ಕುಮಾರಸ್ವಾಮಿ ದೇವರು ಈ ಸಂಡೂರಿಗೆ ಒಳ್ಳೇದು ಮಾಡಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬಿಡದಂಗೆ ಮುಂಜಾನೆ ಒಳ್ಳೆ ಮಳೆ ಬಂದು ಚೆನ್ನಾಗಿ ಕುಡಿಯ ನೀರಿನ ವ್ಯವಸ್ಥೆಗೆ ದನ ಕರುಗಳಿಗೆ ಮತ್ತು ಪ್ರಕೃತಿಗೆ ಒಳ್ಳೆಯ ಅದವನ್ನು ನೀಡಿ ಪ್ರಕೃತಿ ಸ್ವಚ್ಛವಾಗಿ ಮತ್ತು ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ನೀರಿನ ಅಭಾವ ಆಗದಂತೆ ಇಡೀ ರಾಜ್ಯದಲ್ಲಿ ಮಳೆ ಬರುವಂತೆ ನಮ್ಮ ಕುಮಾರಸ್ವಾಮಿ ದೇವರನ್ನೇ ಕರುಣೆ ತೋರಲಿ ಅಂತೇಳಿ ನಾನು ಕುಮಾರಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.